ಇವತ್ತು ಬಿಎಸ್ ಯಡಿಯೂರಪ್ಪನವರು ಮಾಡಿರುವಂತ ಸುದ್ದಿಗೋಷ್ಠಿ ಏನಿದೆಯಲ್ಲ ಇದರಲ್ಲಿ ಹೇಳಿಸಿದ ಹಾಗೆ ಕಾಣಿಸ್ತಾ ಇದೆ ಯಾಕಂತಂದ್ರೆ ಪ್ರಮುಖವಾಗಿ ಯಡಿಯೂರಪ್ಪನವರ ಕೈಯಿಂದನೇ ಈ ಮಾತನ್ನ ಯಾಕೆ ಹೇಳಿಸಿದ್ದಾರೆ ಅನ್ನೋದಕ್ಕೆ ಕಾರಣ ಇದೆ ಯಾಕಂದ್ರೆ ಲಿಂಗಾಯತ ಮುಖಂಡರು ಇಬ್ಬರು ಕೂಡ ಉತ್ತರ ಕರ್ನಾಟಕ ಭಾಗದ ಇಬ್ಬರು ಲಿಂಗಾಯತ ಮುಖಂಡರು ಕಾಂಗ್ರೆಸ್ ಕಡೆಗೆ ಹೋಗ್ತಾ ಇದ್ದಾರೆ ಅಂದ್ರೆ ಅದು ಬಿಜೆಪಿಗೆ ಬೀಳುವಂತ ಬಹಳ ದೊಡ್ಡ ಪೆಟ್ಟು ಅದು ಅದನ್ನ ಸರಿದೂಗಿಸೋದಕ್ಕೆ ಕಾಂಗ್ರೆಸ್ ಗೆ ಹೋಗೋದೇ ಮಹಾ ಅಪರಾಧ ಅನ್ನುವ ರೀತಿಯಲ್ಲಿ ಒಬ್ಬ ಲಿಂಗಾಯತ ಮುಖಂಡನಿಂದಲೇ ಲಿಂಗಾಯತ ನಾಯಕನಿಂದಲೇ ಹೇಳಿಸುವಂತದ್ದು ಅಂದರೆ ಲಿಂಗಾಯತರು ಬಿಜೆಪಿಗೆ ಕಟ್ಟಿಟ್ಟ ಬುತ್ತಿ ಅವರು ಕಾಂಗ್ರೆಸ್ ಗೆ ಹೋಗೋದಿಲ್ಲ ಕಾಂಗ್ರೆಸ್ ಗೆ ಹೋದ್ರು ಅದು ಅಪರಾಧ ಅನ್ನುವ ರೀತಿಯಲ್ಲಿ ಬಿಎಸ್ವೈ ಕೈಯಿಂದ ಹೇಳಿದ ಹಾಗೆ ಕಾಣಿಸ್ತಾ ಇದೆ ಇದು ಎಲ್ಲ ಮಾತುಗಳನ್ನು ಕೂಡ ಯಾಕಂದ್ರೆ ಯಡಿಯೂರಪ್ಪನವರು ಮಾತಾಡಲಿಲ್ಲ ಯಡಿಯೂರಪ್ಪನವರು ಮಾತಾಡಲಿಲ್ಲ ಇಷ್ಟು ದಿವಸ ಅಥವಾ ಅವರು ಹೋಗೋದಕ್ಕಿಂತ ಮೊದಲೇ ಅವರು ಹೇಳಿಕೆ ಕೊಡಬಹುದಾಗಿತ್ತು ಅಥವಾ ಮನೆಗೆ ಹೋಗಿ ಮಾತನಾಡಬಹುದಾಗಿತ್ತು ಪಕ್ಷವನ್ನು ಕಟ್ಟಿ ಬೆಳೆಸಬೇಕಾಗಿದೆ ಈಗಾಗಲೇ ಹೇಳ್ತಾ ಇದ್ರೆ ಯಡಿಯೂರಪ್ಪನವರು ಇಡೀ ರಾಜ್ಯ ಸುತ್ತಾಡಿ ನನಗೆ ನಾನು ಇನ್ನೂ ಕೂಡ ಗಟ್ಟಿ ಇದ್ದೇನೆ ಮತ್ತೆ ನಾವು ಪಕ್ಷವನ್ನು ಅಧಿಕಾರಕ್ಕೆ ತರ್ತೇವೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ರು ಆದರೆ ಧರ್ಮೇಂದ್ರ ಪ್ರಧಾನ್ ಹೋದರು ಬೊಮ್ಮಾಯಿ ಅವರು ಹೋದರು ಪ್ರಹ್ಲಾದ್ ಜೋಶಿ ಹೋದರು ಮಾತಾಡಿದ್ರು ಯಡಿಯೂರಪ್ಪನವರು ಹೋಗಲಿಲ್ಲ ಫೋನ್ ಮಾಡಿ ಮಾತನಾಡಿದ್ದೀನಿ ಅಂತ ಅಂದರು ಈಗಾಗಲೇ ವರಿಷ್ಠರು ಕೂಡ ಅವ್ರ ಹತ್ರ ನಿನ್ನೆನೆ ಮಾತನಾಡಿದ್ದಾರೆ ಆದರೆ ಯಾವುದಕ್ಕೂ ಕೂಡ ಬಗ್ಲಿಲ್ಲ ಜಗದೀಶ್ ಶೆಟ್ಟರ್ ಅವ್ರಿಗೆ ಬೇಕಿದ್ದಿದ್ದೇನು ಟಿಕೆಟ್ ಅಷ್ಟೇ ಇನ್ನೇನು ಅಲ್ಲ ನನಗೆ ಯಾವುದೋ ನಾಯಕತ್ವ ಅಥವಾ ಯಾವುದೋ ಜವಾಬ್ದಾರಿ ಇನ್ನೊಂದು ಮತ್ತೊಂದು ಬೇಕಾಗಿಲ್ಲ ಆದರೆ ಜಗದೀಶ್ ಶೆಟ್ಟರ್ ಅವರನ್ನ ಟಿಕೆಟ್ ವಂಚಿತರನ್ನಾಗಿ ಮಾಡಿದ್ದು ಯಾಕೆ ಅನ್ನುವಂಥ ಪ್ರಶ್ನೆ ಕೂಡ ಇಲ್ಲಿ ಬರುತ್ತೆ ಯಾಕಂದ್ರೆ ಪ್ರಮುಖ ಲಿಂಗಾಯತ ಮುಖಂಡ ಹಿಂದೆ ಒಮ್ಮೆ ಸಿಎಂ ಆದಂಥವರು ಮುಂದೆ ಬರುವಂತಹ ದಿನಗಳಲ್ಲಿ ಬಿಜೆಪಿ ಗೆದ್ದು ಫುಲ್ ಬಹುಮತದಲ್ಲಿ ಬಂದರೆ ಸಿಎಂ ಕ್ಯಾಂಡಿಡೇಟ್ ಆಗುವ ಸಾಧ್ಯತೆ ಕೂಡ ಇದೆ ಆವಾಗ ಜಗದೀಶ್ ಶೆಟ್ಟರ್ ಮತ್ತೆ ಕೇಳುವ ಸಾಧ್ಯತೆ ಇದೆ ನನ್ನನ್ನು ಸಿಎಂ ಮಾಡಿ ಅಂತ ಹೇಳಬಹುದು ಆವಾಗ ಇಕ್ಕಟ್ಟಿಗೆ ಸಿಕ್ಕಾಕೊಳ್ಳುವ ಬದಲು ಈಗಲೇ ಕಂಟ್ರೋಲ್ ಮಾಡಬಹುದು ಅನ್ನುವಂತಹ ನಿಟ್ಟಿನಲ್ಲೂ ಕೂಡ ಇರಬಹುದಾ ಏನು ಇಲ್ಲಿ ಒಂದಷ್ಟು ಚರ್ಚೆಗಳಾಗ್ತಿತ್ತಲ್ಲ ಜಾತಿ ಆಧಾರದ ಮೇಲೆ ಟಿಕೆಟ್ ವಂಚಿತರಾಗ್ತಾ ಇದ್ದಾರೆ ವಯಸ್ಸಿನ ಆಧಾರದ ಮೇಲೆ ಟಿಕೆಟ್ ವಂಚಿತರಾಗ್ತಿದ್ದಾರೆ ಹೌದು ಸಾಕಷ್ಟು ಜನ ಆ ರೀತಿ ಆಗಿರಬಹುದು ಆದ್ರೆ ಕೊನೆ ಕ್ಷಣದವರೆಗೂ ಬಿಎಸ್ವೈ ಕೂಡ ಹೇಳ್ತಾರೆ ಟಿಕೆಟ್ ಸಿಗತ್ತೆ ನಾನು ಆಲ್ರೆಡಿ ಮಾತನಾಡಿದೀನಿ ಜಗದೀಶ್ ಶೆಟ್ಟರ್ ಅವ್ರ ಜೊತೆ ಮಾತನಾಡಿದೀನಿ ವರಿಷ್ಠರ ಜೊತೆನೂ ಕೂಡ ಮಾತನಾಡಿದೀನಿ ಬರೀ ಅವ್ರಿಗೆ ಟಿಕೆಟ್ ಸಿಕ್ಕೇ ಸಿಗತ್ತೆ ಅಂತ ಅದಾದ ನಂತರದಲ್ಲಿ ಸ್ಟೇಟ್ಮೆಂಟ್ ಗಳನ್ನ ಕೊಡ್ತಾ ಬಂದ್ರು ಅವ್ರಿಗೆ ಒಳ್ಳೆ ಸ್ಥಾನಮಾನ ಸಿಗುತ್ತೆ ಅಲ್ಲೆಲ್ಲೂ ಟಿಕೆಟ್ ಸಿಗತ್ತೆ ಅನ್ನುವಂತಹ ಮಾತು ಅಲ್ಲಿ ಚೇಂಜ್ ಆಗ್ಬಿಟ್ಟಿತ್ತು ಸೊ ಅಲ್ಲಿಂದ ವರಿಷ್ಠರು ಏನ್ ಹೇಳುತ್ತಾ ಇದ್ದಾರೆ ಯಾವ ರೀತಿ ನಡೆದುಕೊಳ್ಳೋದಕ್ಕೆ ಹೇಳ್ತಿದ್ದಾರೆ ಆ ರೀತಿ ವರ್ತಿಸ್ತಾ ಇದ್ದಾರೆ ಬಿಎಸ್ವೈ ಆಗಿರಬಹುದು ರಾಜ್ಯ ನಾಯಕರಾಗಿರಬಹುದು ಅಲ್ಲಿಂದ ಏನ್ ಸಿಗ್ನಲ್ ಸಿಗ್ತದೆ ಅದರಂತೆ ಇಲ್ಲಿ ಬರೀ ಇವರು ಆಕ್ಟ್ ಮಾಡ್ತಿದ್ದಾರೇನೋ ಅನ್ನುವಂತಹ ಪ್ರಶ್ನೆಗಳಿಲ್ಲ